ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಗೌರವಾನ್ವಿತ ಉಸ್ತಾದರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಸಹೋದರರೇ, ಎಲ್ಲರಿಗೂ ಅಸ್ಸಲಾಮು ಅಲೈಕುಂ. ಇವತ್ತು ನಾನು ಪ್ರೀತಿಯ ಪ್ರವಾದಿ ಎಂಬ ವಿಷಯದ ಕುರಿತು ಒಂದೆರಡು ಮಾತನಾಡಲಿದ್ದೇನೆ. ಅಲ್ಲಾಹ್ ನನಗೆ ತೌಫೀಕ್ ನೀಡಲಿ, ಆಮೀನ್. ಸತ್ಯ, ಶಾಂತಿ, ಸುಮಧುರ ಸಂದೇಶವನ್ನು ಸಾರುತ್ತಾ ಇಡೀ ಜಗತ್ತಿಗೆ ಸನ್ಮಾರ್ಗವನ್ನು ತೋರಿಸಿಕೊಟ್ಟ ನೇತಾರರಾಗಿದ್ದಾರೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕೊಲ್ಲೆ ಅಕ್ರಮ, ಅನ್ಯಾಯ, ಅತ್ಯಾಚಾರ, ಅನಾಚಾರದಲ್ಲಿ ಮುಳುಗಿದ 6ನೇ ಶತಮಾನ ಜನರಿಗೆ ಸೂಕ್ಷ್ಮ ಸಂದೇಶವನ್ನು ಸಾರಿದರು. ಹುಟ್ಟಿದ ಮಗು ಎನ್ನಾದರೆ ಜೀವಂತವಾಗಿ ಊಲುತ್ತಿದ್ದ, ತಲೆಗೆ ಬಂಡೆ ಕಲ್ಲನ್ನು ಹಾಕುತ್ತಿದ್ದ ಸ್ವತಃ ತಂದೆ ತನ್ನ ಕರಳ ಕೂಡಿಯನ್ನು ಭೀಕರವಾಗಿ ಕೊಲ್ಲುತ್ತಿದ್ದ ಒಂದು ಭಯಾನಕ ಯುಗದಲ್ಲಾಗಿದೆ. ನಮ್ಮೆಲ್ಲರ ಪ್ರೀತಿಯ ನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಫಮಯ್ಯಕ್ತುಲ್ ಮುಅ್ಮಿನ ಫತಅಮ್ಮಿದ ಫಜಾವುಲ್ ಜಹನ್ನಮ. ಉದ್ದೇಶ ಪೂರ್ವಕವಾಗಿ ಕೊಂದವನಿಗೆ ಭಯಾನಕ ನರಕ ಶಿಕ್ಷೆಯನ್ನು ಘೋಷಿಸುತ್ತಾ ಅನ್ಯಾಯವಾಗಿ ಕೊಲೆ ಮಾಡುವುದನ್ನು ಕಠಿಣವಾಗಿ ವಿರೋಧಿಸಿ ಸಹೋದರತೆ ಪಾಠವನ್ನು ಕಲಿಸಿಕೊಟ್ಟರು. ಆದಷ್ಟು ಅನಾಥರ ಬಳಿ ಹೋಗಿ ಇನ್ನು ಮುಂದೆ ನಿಮ್ಮ ತಂದೆ ನಾನಾಗಿದ್ದೇನೆ ಎಂದು ಹೇಳಿದರು. ಅನಾಥರಂ ಶಂಸಿಯುತ್ತಾ ನಾಳೆ ಸ್ವರ್ಗದಲ್ಲಿ ನನ್ನ ಜೊತೆ ಎಂಬ ಸೂಕ್ಷ್ಮ ಸಂದೇಶವನ್ನು ಸಾರಿದರು. ಭೂಲೋಕವಾಸಿಗಳಿಗೆ ನೀವು ಕರುಣೆ ತೋರಿರಿ, ಆಕಾಶದ ಲೋಕದ ಪದ್ಯದ ಅಲ್ಲಾಹ್ ನಿಮ್ಮಲ್ಲಿ ಕರುಣೆ ತೋರುತ್ತಾನೆ. ಜಗತ್ತನ್ನ ಜಗಿಸಿದ ಜಗಪಾತಿ ಜಗಗುರು ಜಗನಾಯಕ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಅಕ್ರಿಮ್ ಜಾನಕ ವಲವು ಕಾನ ಕ್ಯಾಸಿರ. ನಿಮ್ಮ ನೆರೆಹೊರೆಯವನ್ನು ಮುಸ್ಲಿಮನಾಗಲಿ, ಹಿಂದೂ ಆಗಲಿ, ಕ್ರೈಸ್ತನಾಗಲಿ, ಬುದ್ಧನಾಗಲಿ, ಸಿಖ್ಖನಾಗಲಿ, ಕಪ್ಪನಾಗಲಿ, ಪಿಲಿಯನಾಗಲಿ, ಯಾರೇ ಆಗಲಿ ಅವನ್ನೇ ಬಹುಮಾನಿಸಬೇಕೆಂದು ನಮ್ಮಲ್ಲಿ ಕಲಿಸಿಕೊಟ್ಟಿದ್ದಾರೆ. ಪ್ರವಾದಿಯವರನ್ನು ಕುರಿತು ನಾರಾಯಣ ಗುರುಸ್ವಾಮಿ ಅವರು ಹೇಳುತ್ತಾರೆ, ಪುರುಷಾಂಕೃತಿ ಪೂಂಡ ದೈವಮೋ ನೈವಿದ್ಯಾಕೃತಿ ಪೂಂಡ ಧರ್ಮಮೋ ಈಶ್ವರಂ ಪವಿತ್ರ ಬುದ್ಧಮೋ ಕರುಣಾವಾ ಮುತ್ತು ನಬಿ ರಕ್ತಮೋ. ಮುತ್ತು ನಬಿ ಅವರು ನಮ್ಮ ನಿಮ್ಮ ಅಂತ ಸಾಧಾರಣ ಮನುಷ್ಯರಲ್ಲ, ಯಾರೇ ಗೊತ್ತೇ ಕರುಣೆ ಮಹಾನ್ ಸಾಗರವಾಗಿದೆ. ಮೈಕೆಲ್ ಎಚ್ಚಾರ್ಡ್ ಅವರು ಹೇಳುತ್ತಾರೆ, ಮೈ ಚಾಯ್ಸ್ ಈ ಪ್ರಾಫೆಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದ ಯೂಸ್ಫುಲ್ ಪರ್ಸನಲಿಸ್ಟ್. ನಾನು ಹಲವಾರು ನಾಯಕರನ್ನು ಕಂಡೆ, ಜೊತೆವಾಗಿ ಆಧುನಿಕ ಯುಗದಲ್ಲಿ ನಾ ಕಂಡ ನಾಯಕರಾಗಿದ್ದಾರೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಮೈಕೆಲ್ ಎಚ್ಚಾರ್ಡ್ ಅವರು ಹೇಳಿದ್ದಾರೆ. ಇಷ್ಟೇನಲ್ಲಿ ನನ್ನ ಮಾತನ್ನು ಕೊನೆಗೊಳಿಸುತ್ತೇನೆ. ವಾಹರದಿನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.